स्वागत है आपका बी न्यूज नेशन में। मैं हूं आदित्य हुसैन शेख। वीवीपैट मशीनों के मिलने पर कांग्रेस का बीजेपी पर गंभीर आरोप। बीजापुर से करीब मनगोली हाईवे ब्रिज के पास गुजरात के डेवलपर के प्लांट में आज चुनाव में इस्तेमाल होने वाले 8 वीवीपैट मशीनों को मिलने पर बीजेपी के अध्यक्ष अमित शाह, प्रधानमंत्री मोदी और बसनगौड़ा पाटिल पर अधिकारियों की मिलीभगत से मशीनों के साथ छेड़छाड़ करके बड़ा षड्यंत्र रचने का आरोप लगाते हुए सीबीआई से जांच कराकर बीजापुर के कांग्रेस अभ्यर्थी 70,000 के करीब मत हासिल करके 6,000 के अंतर से हारने वाले हमीद मुशरिफ ने आज एक प्रेस मीट में लगाई गुहार। ಪತ್ರಿಕಾ ವರ್ಗ ಮಾಧ್ಯಮ ವರ್ಗ ಧನ್ಯವಾದಗಳು ರೀ, ನಮಸ್ಕಾರಗಳು. ಎರಡು ಗಂಟೆಗೆ ಮನಗೋಳಿ ಗ್ರಾಮಕ್ಕೆ ನಮ್ಗೆ ಮೈತಿ ಬತ್ತರಿ. ಅಲ್ಲಿ ಒಂದು ಹೊಲದೊಳಗೆ ನಮ್ಮ ಬಿಜಾಪುರ ಬೂತ್ ಮಿಷಿನ್ ವಿವಿಪ್ಯಾಡ್ ಮಿಷಿನ್ಗಳು ಅಲ್ಲಿ ಅದಾವಂತ. ಅಲ್ಲಿ ನಾವು ಹೋಗಿ ನೋಡಿದ ಮ್ಯಾಗ 8 ಮಿಷಿನ್ ವಿವಿಪ್ಯಾಡ್ ಮಿಷಿನ್ ಇದ್ದವು ರೀ. ಅದು ಯಾರ್ದು ಕಂಪ್ನಿ ಅಂತ ಕೇಳೋಣ, ಗುಜರಾತ್ ಕಂಪ್ನಿಯವ್ರಂತ ಹೇಳಿದ್ರಿ. ಗುಜರಾತ್ ಕಂಪ್ನಿ ಮತ್ತು ಅಮಿತ್ ಶಾ, ಮೋದಿ ಸಾಹೇಬರು ಮತ್ತು ನಮ್ಮ ಬಸನಗೌಡರು ಕೇಂದ್ರ ಮಂತ್ರಿ ರೀ, ಅವರು ಇವರು ಕೂಡಿ ಎಲ್ಲ ಬಿಜೆಪಿ ಕುತಂತ್ರಲಿಂದ ನಮ್ಮ ಬಿಜಾಪುರ ಮುಂಜಾನೆ 7 ಸಂಜೆ 6 ತನಕ ಆಯಿತು, 7:30 ಆಗೈತೆ ರೀ, 8 ಆಗೈತೆ, 9 ಆಗೈತೆ, ಅರ್ಧ ತಾಸು ನಮ್ಮ ಮಿಷಿನ್ಗಳು ಕಾಡ್ಸ್ಯಾರ. ನಮ್ಮ ಹೋಟಿಂಗ್ ಪೂರ ಬೇರೆ ಕಡೆ ಇಟ್ಟು ಅವರು ಇಟ್ಟು ಇದು ನಮ್ಮ ಮಿಷಿನ್ಗಳು ಅಲ್ಲಿ ಒಗ್ದಾರ. ಇದಕ್ಕೆ ನಮ್ಗೆ ಸಂಶಯ ಅದ, ಇದು ಎಲ್ಲ BJP ಅವ್ರದ್ದೇ ಕುತಂತ್ರ ಅದ. ಇದು ನಮ್ಗೆ CBI ಇನ್ಕ್ವೈರಿ ಮಾಡಿ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಇಲ್ಲಿಕ್ಕಂದ್ರೆ ರೀಎಲೆಕ್ಷನ್ ಮಾಡಿಸ್ಬೇಕು ರೀ. ಅದು ಆ ಕಂಪ್ನಿ ಗುಜರಾತ್ ರೀ, ಅಲ್ಲಿ ಬಾಡ್ಗಿಲಿಂದ ಅವ್ರು ಹಿಡ್ದಾರೆ ರೀ. ಅಲ್ಲಿ ಅಷ್ಟೇ ಇಲ್ಲ, ನಾಲ್ಕೈದು ದಾರು ಬಾಕ್ಸ್ನೂ ಸಿಕ್ಕವ್ರಿ, ಅದನ್ನು PSI ಅವರು ಒಯ್ದಾರಿ. ಮಧ್ಯಾಹ್ನಕ್ಕೆ ಹೋಗಿ DC ಸಾಹೇಬ್ರಿಗೆ, SP ಸಾಹೇಬ್ರಿಗೆ ನನ್ನ ಮೈತಿ ಬರಾನ ಅಲ್ಲಿ ಹೋಗಿ ನಾನೇ ಅವ್ರಿಗೆ ಎಲ್ಲರೂ ಕರೆಸಿ ಎಲ್ಲ ಕಂಪ್ಲೇಂಟ್ ಮಾಡಿ ಎಲ್ಲ ಮಾಡಿ ಬಂದೀನಿ ರೀ. DC ಅವ್ರು ಇನ್ಕ್ವೈರಿ ಮಾಡ್ತೀನಿ ಅಂದಾರಿ. ಮತ್ತು ಅದು ಮಿಷಿನ್ ವಿಪ್ಯಾಡ್ ಅದಾವ ರೀ, ಅದು ಹೊರಗೆ ಹೋಗಬಾರ್ದು. ಹೊರಗೆ ಹ್ಯಾಂಗೆ ಬಂದಾವ ರೀ, ಅವು ನಮ್ಮೇ ಅದಾವ ರೀ. ಅದು ನಮ್ಗೆ ಪೂರಾ 100 ನಮ್ಗೆ ಡೌಟ್ ಅದ ರೀ. ಅದು ನಮ್ಮ ಬಿಜಾಪುರದೇ ಅದಾವ ರೀ. ನಾವು ಅವಾಗೇ ಕಂಪ್ಲೇಂಟ್ ಮಾಡೀವ್ರಿ, ನಾವು ಅವಾಗೇ ಹೇಳಿವ್ರಿ ನಮ್ಗೆ ಮಿಷಿನ್ ಹಿಂಗೆ ಕಾಡ್ಸ್ಯಾವ, ಅವತ್ತೇ ಹೇಳಿವ್ರಿ ನಾವು. ಆರೋ ಅವ್ರಿಗೆ ಹೇಳಿವ್ರಿ, ಈಗ ಮತ್ತೀಗ ಇಲೆಕ್ಷನ್ ಕಮಿಷನರ್ ಅವ್ರು ನಾವು ಕಂಪ್ಲೇಂಟ್ ಮಾಡ್ಲಿಕ್ಕೆ ಇಲ್ಲರಿ. ಈಗ ಅವ್ರು ಎನ್ಕ್ವೈರಿ ಆದಮ್ಯಾಗೆ ಅಲ್ರಿ, ಮತ್ತು ನಾವು ನಮ್ಮ ರಾಜ್ಯ ಅಧ್ಯಕ್ಷ ರಾಜ್ ನಾಯಕರಿಗೆ ಎಲ್ಲರೂ ಕೇಳಿ ಏನು ಅವ್ರ ಡಿಸಿಷನ್ ಹೇಳ್ತಾರೋ ಆ ಡಿಸಿಷನ್ ಪ್ರಕಾರ ನಾವು ಮಾಡ್ತೀವಿ. ಹಾಂ, ಒಂದು ವೇಳೆ ಅಕ್ರಮ ಆದ್ರಂದ್ರೆ ಮರು ಚುನಾವಣೆ ಆಗ್ಬೇಕು ರೀ. ಅಕ್ರಮ ಸಾಬೀತಾದಲ್ಲಿ ಮರು ಚುನಾವಣೆ ಆಗೇಬೇಕು ರೀ. ಇಲ್ಲ, ಬಿಜಾಪುರದೇ ಅದಾವ ರೀ, ನಮ್ಗೆ ಬಿಜಾಪುರದೇ ಅದ ಅಂತ ನಮ್ಗೆ ಡಬ್ಬಿನೇ ನಮ್ಮ ಬಿಜಾಪುರದ ಅದಾವ ಅಂತ ನಮ್ಗೆ ಪೂರ ಮಾಹಿತಿ ಮ್ಯಾಗೆ ನಾವು ಅಲ್ಲಿ ಹೋಗಿವ್ರಿ. ಇಲ್ಲ ರೀ, ಭಾಗ್ಯವಾಡಿದ್ದಿಲ್ಲ, ಬಿಜಾಪುರದೇ ಅದಾವ ರೀ. ಅದು ಬಿಜಾಪುರ್ಲಿಂದ ಅಲ್ಲಿ ತಗೊಂಡು ಒಯ್ದು ಒಗ್ದಾರ ಅವರು, ಆ ಗುಜರಾತ್ ಕಂಪ್ನಿಯವರೇ ಇಟ್ಕೊಂಡಾರೀ ಅವರು. ನಮಗೆ ಮಧ್ಯಾಹ್ನ 2 ನಾವೇ ಹೋಗಿ ಅವ್ರಿಗೆ ಯಾವಾಗ ಸಿಕ್ಕಾವ ಗೊತ್ತಿಲ್ಲ ರೀ, ಅವ್ರು ಇಟ್ಕೊಂಡಾರಿ ಅವರು. ಇಲ್ಲ, ಅವ್ರು ಸಿಕ್ಕಿಲ್ರಿ, ಅವು ಅಲ್ಲಿ ತಂದು ಅಲ್ಲಿ ಶೇಖರಣೆ ಮಾಡ್ಯಾರ. ಅವ್ರು ಮನೆಯಾಗೆ ಇಟ್ಕೊಂಡಾರಿ ಪತ್ರ ಶೆಡ್ದೊಳಗೆ, ಅಲ್ಲೇ ದಾರು ಬಾಕ್ಸ್ನೂ ಅದಾವ ರೀ ಒಂದು 4. ಇದೊಂದು ವ್ಯವಸ್ಥಿತವಾದ ಸಂಚ ಅದ ರೀ. ಅಲ್ಲ, ಜಿಲ್ಲಾ ಚುನಾವಣಾಧಿಕಾರಿ ಹೊಣೆಗಾರ ಮುಂದೆ ಬಾಕ್ಸ್ ಕೊಡುವಂತ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹೊಣೆಗಾರ. ಕಮಿಷನರೇ ಇದಕ್ಕೆಲ್ಲ ಇನ್ಕ್ವೈರಿ ಮಾಡಿ ನಮ್ಗೆ ಇಲ್ಲಿಕ್ಕಂದ್ರೆ CBI ಕೊಟ್ಟು ನಮ್ಗೆ ಇನ್ಕ್ವೈರಿ ಮಾಡಿ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ರೀ. ಇಬ್ರಾಹಿಂ ರೋಜೆ ತನ ನಮ್ಮ ಮಿಷಿನ್ಗಳು ಎಲ್ಲ ಕಾಡ್ಸ್ಯಾರ ರೀ. ಹಾಂ, ನಮ್ಗೆ ಪೂರ ಅದು ಅವ್ರ ಮ್ಯಾಗೆ ಇದು ಅದ ರೀ, ನಮ್ಮ ಡೌಟ್ ಅದು. ಹಾಂ, ಹಕೀಮ್ ಚೌಕ್ಲಿಂದ
ಇಬ್ರಾಹಿಂ ರೋಜಾ ತನ ಮಿಷಿನ್ ಕಾಡ್ಸವ್ರಿ, ನಮ್ಮ ನಂಬಲ್ಲಿನೇ ಕಾಡ್ಸವ್ರಿ, ಮತ್ತೆ ಬೇರೆಯವ್ರ ಕಡೆ ಇಲ್ರಿ. ನಾವು ಅವತ್ತೇ ಹೇಳಿವಿ ರೀ, ಅವತ್ತೇ ನಾವು ಹೇಳಿವಿ ರೀ, ನಮ್ಮ ಕಡೆನೇ ಮಿಷಿನ್ ಕಾಡಿಸ್ಲಾಕತ್ತಾವ ಹೆಂಗೆ. ಚುನಾವಣೆ ಅಧಿಕಾರಿಗೆ ಹೇಳಿವಿ ರೀ ನಾವು, ಆರೋ ಅವ್ರಿಗೆ ಇಲ್ಲ ನಾವು ರಿಪೇರಿ ಮಾಡ್ತೀವಿ, ಅವ್ರು ಬರ್ತಾರೆ ಇಂಜಿನಿಯರ್ ಅರ್ಧ ಅರ್ಧ ತಾಸು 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 ನಿಂತಾವ್ರಿ ಮಂದಿ. ಇದು ನಮ್ಗೆ ನಮ್ಗೆ ಮನಗೋಳಿಲಿಂದೇ ನಮ್ಗೆ ಫೋನ್ ಬತ್ತರಿ, ನಿಮ್ಮ ಡಬ್ಬಿ ಇಲ್ಲಿ ಬಂದ ಅದಾವ ನೋಡ್ರಿ ಬರಂತ. ನಾವೇ ಹೋಗಿ ಎಲ್ಲರು ಕರೆಸಿ ಡಿ ಸಿ ಸಾಹೇಬ್ರಿಗೆ, ಎಸ್ ಪಿ ಸಾಹೇಬ್ರಿಗೆ, ಪಿ ಎಸ್ ಐ ಅವ್ರಿಗೆ, ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ ನಾವೇ ಕರೆಸಿವಿ ರೀ. ಇಲ್ಲ ಪಂಚನಾಮಾ ಮಾಡಿ ಡಿ ಸಿ ಸಾಹೇಬ್ರು, ಎಸ್ ಪಿ ಸಾಹೇಬ್ರು, ಮತ್ತು ತಹಸೀಲ್ದಾರ ಆರ್ ಓ ಸಾಹೇಬ್ರು ಬಂದು ಅದು ಪಂಚನಾಮಾ ಮಾಡಿ ಸೀಜ್ ಮಾಡಿ ಒಯ್ಲಿಕ್ಕತ್ತಿದ್ರಿ. ಅವ್ರ ಖಬರೋ ಕೆ ಲಿಯೆ ದೇಖ್ತೇ ರಹಿಯೇ ಬಿ ನ್ಯೂಸ್ ನೇಷನ್. ಬಿ ನ್ಯೂಸ್ ನೇಷನ್ ಕನ್ನಡ ಲೇಟೆಸ್ಟ್ ನ್ಯೂಸ್ಗಳನ್ನು ನಿಮ್ಮ ಮೊಬೈಲ್ನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ ಬಿ ನ್ಯೂಸ್ ನೇಷನ್ ಕನ್ನಡ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.